ನಮಸ್ಕಾರ ವೀಕ್ಷಕರೇ, ಪ್ರಿಯಾ ಸುಚಿ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನಿವತ್ತು ಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಒಂದು ವಿಶೇಷವಾದ ತಂಬಿಟ್ಟಿನ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇವತ್ತು ನಾನು ಹುರುಗಡಲೆ ತಂಬಿಟ್ಟನ್ನು ತೋರಿಸ್ತಾ ಇದ್ದೀನಿ. ಹೋದ ವರ್ಷ ನಾನು ಹುರಿದಕ್ಕಿ ತಂಬಿಟ್ಟನ್ನು ತೋರಿಸಿದೆ, ಅದನ್ನು ಕೂಡ ನೀವು ನೋಡ್ಕೊಳ್ಬೋದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಇವತ್ತಿನ ಈ ಹುರುಗಡಲೆ ತಂಬಿಟ್ಟನ್ನು ಯಾವ ರೀತಿ ಸುಲಭವಾಗಿ ಸರಿಯಾದ ಅಳತೆಯಲ್ಲಿ ಸಾಮಗ್ರಿಗಳನ್ನ ಹಾಕಿ ರುಚಿಯಾಗಿ ಸಾಫ್ಟಾಗಿ ಯಾವ ರೀತಿಯಾಗಿ ಮಾಡೋದಂತ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ, ನಾನು ಹಾಕಿರೋ ಥರನೇ ಎಲ್ಲ ಸಾಮಗ್ರಿಗಳನ್ನ ಅಳತೆ ಪ್ರಕಾರ ಹಾಕಿದ್ರೆ ನೀವು ಕೂಡ ಪರ್ಫೆಕ್ಟ್ ತಂಬಿಟ್ಟನ್ನು ಮಾಡಬಹುದು. ಈಗ ನಾನು ತಗೊಳ್ತಾ ಇರೋ ಸಾಮಗ್ರಿಗಳು, ನಾನು 1 ಕಪ್ಪಷ್ಟು ಹುರುಗಡ್ಲೆಯನ್ನು ತಗೊಳ್ತಾ ಇದ್ದೀನಿ. 1 ಕಪ್ ಹುರುಗಡ್ಲೆಗೆ ಅರ್ಧ ಕಪ್ಪಷ್ಟು ನಾನು ಕಡಲೆಕಾಯಿ ಬೀಜ ಅಂದರೆ ಅರ್ಧ ಕಪ್ಪಷ್ಟು ಶೇಂಗಾವನ್ನು ತಗೊಳ್ತೀನಿ. 1 ಕಪ್ ಹುರುಗಡ್ಲೆಗೆ ಅರ್ಧ ಕಪ್ ಶೇಂಗಾ, ಅರ್ಧ ಕಪ್ಪಷ್ಟು ಒಣ ಕೊಬ್ಬರಿ ತುರಿ, ಮತ್ತು ಒಂದು 2ರಿಂದ 3 ಚಮಚದಷ್ಟು ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಗಸಗಸೆಯನ್ನು ತಗೊಂಡಿದ್ದೀನಿ. ಮತ್ತು 1 ಕಪ್ಪು ಕಡಲೆ ತಗೊಂಡಿರೋದ್ರಿಂದ ನಾನು 1 ಕಪ್ ಅಷ್ಟೇ ಬೆಲ್ಲ, 1 ಹಿಡಿ ಜಾಸ್ತಿ ತಗೊಂಡಿದ್ದೀನಿ. 1 ಕಪ್ ಮೇಲೆ 1 ಹಿಡಿ ಜಾಸ್ತಿ ಇದೆ ಅಷ್ಟೇ. ನೀವು ಕಡಿಮೆ ತಿನ್ನೋರಾದರೆ ಕಡಿಮೆನೇ ಹಾಕ್ಕೊಳ್ಬೋದು. 2 ಚಮಚ ತುಪ್ಪ ತಗೊಂಡಿದ್ದೀನಿ. ಮತ್ತು ತುಪ್ಪ ಯಾಕೆ ತಗೊಂಡಿದ್ದೀನಿ ಅಂದರೆ ಬಾದಾಮಿ ಗೋಡಂಬಿನ ಫ್ರೈ ಮಾಡೋದಕ್ಕೆ ತಗೊಂಡಿದ್ದೀನಿ. ಇದನ್ನು ಸಾಮಾನ್ಯವಾಗಿ ಯಾರು ಹಾಕಲ್ಲ, ನಾನು ಹಾಕ್ತಿದ್ದೀನಿ ಸ್ವಲ್ಪ ರುಚಿಯಾಗಿ ಆಗಲಿ ಅಂತ. ಮತ್ತು ಏಲಕ್ಕಿ ಮತ್ತು ಒಣ ಶುಂಠಿಯನ್ನು ಸಣ್ಣ ತುಂಡು ತಗೊಂಡಿದ್ದೀನಿ. ಇವನ್ನೆಲ್ಲ ಪುಡಿ ಮಾಡ್ಕೊಳ್ಬೇಕು. ಈಗ ಮೊದಲಿಗೆ ಏನು ಮಾಡಬೇಕಂದ್ರೆ, ನಾವು ಶೇಂಗಾ ಮತ್ತು ಬಿಳಿ ಎಳ್ಳು ಗಸಗಸೆಯನ್ನು ನಾವು ಚೆನ್ನಾಗಿ ಹುರಿದಿಟ್ಕೊಳ್ಬೇಕಾಗತ್ತೆ. ಶೇಂಗಾ, ಎಳ್ಳು, ಗಸಗಸೆನ ನಾವು ಹುರಿಬೇಕು. ಹುರುಗಡ್ಲೆಯನ್ನು ಪುಡಿ ಮಾಡಿ ಇಟ್ಕೊಳ್ಬೇಕು. ಎಲ್ಲದಕ್ಕಿಂತ ಮುಂಚೆ ಒಂದು ಪ್ಯಾನ್ ತಗೊಳ್ಳೋಣ. ಈ ಪ್ಯಾನ್ಗೆ ಅರ್ಧ ಕಪ್ಪಷ್ಟು ಶೇಂಗಾ ಅಂದರೆ ಕಡಲೆಕಾಯಿ ಬೀಜ ತೊಗೊಂಡಿದ್ವಲ್ಲ, ಅದನ್ನು ಕೆಂಪಗಾಗೋವರೆಗೂ ಚೆನ್ನಾಗಿ ಹುರಿಬೇಕಾಗತ್ತೆ. ನೋಡಿ, ಈ ಥರ ಬಣ್ಣ ಬದಲಾಗಬೇಕು. ಪೂರ್ತಿಯಾಗಿ ರೋಸ್ಟ್ ಆದಮೇಲೆ ಇದ್ರ ಸಿಪ್ಪೆಯನ್ನು ತೆಗೆದು ಸಪ್ರೇಟಾಗಿ ಇಟ್ಕೊಂಡ್ಬಿಡೋಣ. ಈಗ ಬಿಳಿ ಎಳ್ಳನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಇದು ಒಂದು 2ರಿಂದ 3 ಚಮಚದಷ್ಟಿದೆ. ಇದನ್ನು ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಅದು ಉಬ್ಕೊಂಡ್ರೆ ಸಾಕು, ತುಂಬ ಬಣ್ಣ ಎಲ್ಲ ಬದಲಾಗೋವರೆಗೂ ರೋಸ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಾಸ್ತಿ ಹುರಿದ್ಬಿಟ್ರೆ ಸ್ವಲ್ಪ ಕಹಿ ಅನಿಸುತ್ತೆ. ಸ್ವಲ್ಪ ಉಬ್ಬಿ ಬರೋ ತನಕ ಸ್ವಲ್ಪ ಸಿಡಿಯೋದಕ್ಕೆ ಸ್ಟಾರ್ಟ್ ಆದ ತಕ್ಷಣ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ಬೋದು. ನೋಡಿ, ಈಗ ಇದು ಹುರಿದಾಗಿದೆ. ಸಪ್ರೇಟಾಗಿ ಒಂದು ಬೌಲ್ನಲ್ಲಿ ತೆಗೆದಿಟ್ಕೊಳ್ತೀನಿ. ಇದನ್ನು ಪುಡಿ ಮಾಡೋ ಹಾಗಿಲ್ಲ. ಈಗ 1 ಟೇಬಲ್ ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದಾರೆ. ಅದನ್ನು ಕೂಡ ಇದು ಬೇಗ ಹುರಿದು ಬಿಡುತ್ತೆ. ಒಂದು 30 ಸೆಕೆಂಡಲ್ಲೇ ಕೆಂಪಗಾಗ್ಬಿಡುತ್ತೆ. ಒಂದು 30 ಸೆಕೆಂಡ್ ರೋಸ್ಟ್ ಮಾಡಿಬಿಟ್ಟು ಇದನ್ನು ಕೂಡ ನಾವು ಒಂದು ಸಪ್ರೇಟ್ ಬೌಲ್ನಲ್ಲಿ ತೆಗೆದಿಟ್ಕೊಳ್ಳೋಣ. ಇದನ್ನು ಸ್ವಲ್ಪ ತರತರಿಯಾಗಿ ನಾವು ಪುಡಿ ಮಾಡ್ಕೊಳ್ಬೋದು. ಇದನ್ನು ಕೂಡ ತೆಗೆದಿಟ್ಕೊಂಡಿದ್ದೀನಿ, ಆಮೇಲೆ ಪುಡಿ ಮಾಡ್ಕೊಳ್ತೀನಿ. ಈಗ ಒಂದು ಅಗಲವಾಗಿರೋ ಬೌಲ್ಗೆ ನಾನು ಹುರುಗಡ್ಲೆಯನ್ನು ಪುಡಿ ಮಾಡಿಬಿಟ್ಟು ಇದನ್ನು ಜರಡಿ ಹಿಡಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅಂತ ಏನು ಕಸ ಏನೂ ಇರಲ್ಲ, ಆದರೆ ಗಂಟು ಆಗಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತೀವಿ ನಾವು ಯಾವಾಗಲೂ. ಉಂಡೆ ಮಾಡುವಾಗಲ ಯಾವುದೇ ಉಂಡೆ ಮಾಡಿದ್ರೂ ಹುರುಗಡ್ಲೆಯನ್ನು ಪುಡಿ ಮಾಡಿದಾಗ ಜರಡಿ ಹಿಡಿದು ತೊಗೊಂಡಿನೇ ಅಭ್ಯಾಸ. ಹುರುಗಡ್ಲೆ ಪುಡಿ ಹಾಕಾಯಿತು. ಈಗ ಅದೇ ಮಿಕ್ಸರ್ ಜಾರ್ಗೆ ಶೇಂಗಾವನ್ನು ಹುರಿದಿಟ್ಕೊಂಡಿದ್ದೀರ, ಅದು ಸಿಪ್ಪೆ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಅದನ್ನು ಕೂಡ ತರತರಿಯಾಗಿ ಪುಡಿ ಮಾಡ್ಕೊಳ್ಬೇಕು. ಪೂರ್ತಿ ಸಣ್ಣ ಅಲ್ಲ, 1ರಲ್ಲಿ 4-5 ಪೀಸ್ ಆಗಬೇಕು. ಆ ಥರ ಅದು ಶೇಂಗಾ ಬಾಯಿಗೆ ಸಿಗ್ತಾ ಇದ್ರೆ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ತರತರಿಯಾಗಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಗಸಗಸೆಯನ್ನು ಕೂಡ ಸ್ವಲ್ಪ ತರತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ, ಯಾಕೆಂದರೆ ಅದು ಇಡೀ ಬಾಯಿಗೆ ಸಿಕ್ಕರೆ ಒಂಥರ ಅನಿಸುತ್ತೆ. ಹಾಗಾಗಿ ಬಿಳಿ ಎಳ್ಳನ್ನು ನಾನು ಪುಡಿ ಮಾಡಿಲ್ಲ, ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಹುರಿದಿರೋ ಬಿಳಿ ಎಳ್ಳು, ಅರ್ಧ ಕಪ್ಪಷ್ಟು ಒಣ ಕೊಬ್ಬರಿ, ಇದನ್ನು ಕೂಡ ಹಾಗೆ ಹಾಕ್ಕೊಳ್ಳೋಣ. ಈ ಬಾದಾಮಿ ಮತ್ತು ಗೋಡಂಬಿಯನ್ನು ನಾವು ಸಣ್ಣದಾಗಿ ಕತ್ತರಿಸಿ ತೆಗೆದಿಟ್ಕೊಳ್ಬೇಕು. ಏಲಕ್ಕಿ ಮತ್ತು ಒಣಶುಂಠಿಯನ್ನು ಪುಡಿ ಮಾಡಿ ಇಟ್ಕೊಳ್ಬೇಕು. ನೋಡಿ, ಏಲಕ್ಕಿ ಪುಡಿ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ಒಂದು ಅರ್ಧ ಚಮಚ ಮತ್ತು ಒಣಶುಂಠಿಯನ್ನು ಪುಡಿ ಮಾಡಿ ಅದನ್ನು ಜರಡಿ ಹಿಡಿದು ತೊಗೊಂಡಿದ್ದೀನಿ, ಯಾಕೆಂದರೆ ನಾರಿನ ಅಂಶ ಇರುತ್ತೆ ಒಣಶುಂಠಿ ಪುಡಿಯಲ್ಲಿ. ಒಣಶುಂಠಿ ಪುಡಿ ಹಾಕೋದ್ರಿಂದ ತುಂಬ ಒಳ್ಳೆ ಫ್ಲೇವರ್ ಕೂಡ ಬರುತ್ತೆ. ನೋಡಿ, ಬಾದಾಮಿ ಮತ್ತು ಗೋಡಂಬಿನ ಯಾವ ಥರ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದನ್ನು ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕ್ಕೊಳ್ಳೋಣ. ಒಂದು ಚಿಕ್ಕ ಪ್ಯಾನ್ಗೆ ಒಂದು 2 ಚಮಚದಷ್ಟು ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಬೇಕಿದ್ರೆ ಜಾಸ್ತಿ ಬೇಕಾದರೂ ಹಾಕ್ಕೊಳ್ಬೋದು. ನಾನು 2 ಚಮಚ ಹಾಕ್ಕೊಂಡಿದ್ದೀನಿ. ತುಪ್ಪಕ್ಕಾದಮೇಲೆ ಮೊದಲು ಬಾದಾಮಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಬಾದಾಮಿ ಹಾಕಿ 1 ನಿಮಿಷ ಆದಮೇಲೆ ಗೋಡಂಬಿ ಹಾಕಿ ಫ್ರೈ ಮಾಡ್ಕೊಳ್ಬೋದು. ಬಾದಾಮಿಯನ್ನು ಫ್ರೈ ಮಾಡ್ತಾನೆ ಗೋಡಂಬಿಯನ್ನು ಕೂಡ ಇದಕ್ಕೆ ಹಾಕೊಳ್ಳೋಣ. 2 ಸ್ವಲ್ಪ ಗೋಲ್ಡನ್ ಕಲರ್ ಬಂದರೆ ಸಾಕು. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಇದನ್ನು ಕೂಡ ಅದೇ ಮಿಶ್ರಣಕ್ಕೆ ನಾವು ಸೇರಿಸ್ಕೊಂಬಿಡೋಣ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಅದೇ ಮಿಶ್ರಣಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಕೆಲವರು ತಂಬಿಟ್ಟಿಗೆ ಈ ಥರ ಗೋಡಂಬಿ ಬಾದಾಮಿ ಎಲ್ಲ ಹುರಿದ್ಬಿಟ್ಟು ಹಾಕ್ಕೊಳ್ಳಲ್ಲ. ಆದರೆ ನಾನು ಸ್ವಲ್ಪ ಆರೋಗ್ಯಕರವಾಗಿ ಸ್ವಲ್ಪ ರುಚಿಕರವಾಗಿರಲಿ ಅಂತ ಈ ಥರ ಹಾಕ್ಕೊಳ್ತೀನಿ ಯಾವಾಗ್ಲೂ. ಈ ಮಿಶ್ರಣವನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಬೆಲ್ಲದ ಪಾಕ ಹಾಕಿ ಉಂಡೆ ಕಟ್ಬಿಟ್ರೆ ಉಂಡೆ ರೆಡಿ. ಎಷ್ಟು ಸುಲಭ ಅಲ್ವಾ? ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಈಗ ನಾವು ಬೆಲ್ಲದ ಪಾಕವನ್ನು ಮಾಡ್ಕೊಳ್ಳೋಣ. ನಾವು ತೊಗೊಂಡಿದ್ವಲ್ಲ 1 ಕಪ್ ಅಷ್ಟು ಬೆಲ್ಲ ಇದರಲ್ಲಿ ಪಾಕ ಮಾಡ್ಕೊಳ್ತಿದ್ದೀನಿ. ಒಂದು ಪಾತ್ರೆಗೆ ನಾನು 1 ಕಪ್ ಮೇಲೆ 1 ಇಡೀ ಜಾಸ್ತಿ ಇದೆ. ನಂಗೆ ಸ್ವಲ್ಪ ಸಿಹಿ ಪ್ರಮಾಣ ಜಾಸ್ತಿ ಇರಬೇಕು. ನೀವು ಕರೆಕ್ಟಾಗಿ ತೊಗೊಳ್ದಾದ್ರೆ 1 ಕಪ್ ತೊಗೊಂಡ್ರೆ ಸಾಕು. 1 ಕಪ್ ಬೆಲ್ಲಕ್ಕೆ 1/4 ಕಪ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಯಾವ ಕಪ್ಪಿಂದ 1 ಕಪ್ ಬೆಲ್ಲ ತೊಗೊಂಡಿದ್ನಲ್ಲ ಅದೇ ಕಪ್ಪಿಂದ 1/4 ಕಪ್ ನೀರು ಹಾಕ್ಕೊಳ್ಳಿ. ಚೆನ್ನಾಗಿ ಅದು ಬೆಲ್ಲ ಕರಗೋವರೆಗೂ ನಾವು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಬೆಲ್ಲ ಕರಗಿದ ಮೇಲೆ 1 ನಿಮಿಷ ಕುದಿಸಿದ್ರೆ ಸಾಕು. ಪಾಕ ಬಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡೋ ಅವಶ್ಯಕತೆನೇ ಇಲ್ಲ. ನೋಡಿ, ನೋಡ್ತಾ ಬೆಲ್ಲ ಪೂರ್ತಿ ಕರಗೋಯ್ತಲ್ಲ. ಈಗ 1 ನಿಮಿಷಗಳ ಕಾಲ ಕುದಿಬಿಟ್ರೆ ಸಾಕಾಗುತ್ತೆ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ನೋಡಿ, ಪಾಕ ರೆಡಿ ಆಗಿದೆ. ಇದನ್ನು ಇನ್ನೊಂದು ಪಾತ್ರೆಗೆ ನಾನು ಸೋಸ್ಕೊಂಡ್ಬಿಡ್ತೀನಿ. ಏನಾದರೂ ಕಲ್ಲು ಮಣ್ಣು ಕಸ ಇದ್ದರೆ ಹೋಗಿಬಿಡಲಿ. ಈಗ ಶುಚಿಯಾದಂಥ ಪಾಕ ರೆಡಿಯಾಗಿದೆ. ಈ ಪಾಕವನ್ನು ಹಾಕಿ ಉಂಡೆಯನ್ನು ಕಟ್ಕೊಬಿಡೋಣ. ಒಟ್ಟಿಗೆ ಅಷ್ಟು ಹಾಕೊಳ್ಳೋಕೆ ಹೋಗಬೇಡಿ, ಕೆಲವೊಮ್ಮೆ ಜಾಸ್ತಿ ಆಗಿಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಹೋಗಿ. ಆ ಮಿಶ್ರಣ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇನ್ನೂ ಪಾಕ ಬೇಕೋ ಸಾಕೋ ಅಂತ. ನೋಡಿ, ನಾನು ಮೊದಲು ಸ್ವಲ್ಪ ಭಾಗಕ್ಕೆ ಪಾಕವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಅದಾದಮೇಲೆ ಇನ್ನು ಉಳಿದಿರೋ ಸ್ವಲ್ಪ ಭಾಗಕ್ಕೂ ಕೂಡ ನಾನು ಮತ್ತೆ ಸ್ವಲ್ಪ ಪಾಕ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಪಾಕ ಉಳಿದ್ರೂ ಪರವಾಗಿಲ್ಲ, ಸ್ವಲ್ಪನೇ ಹಾಕ್ಕೊಳ್ಳಿ. ಏಕೆಂದರೆ ನೀವು ಮೊದಲನೇ ಸಲ ಮಾಡ್ತಾ ಇದ್ರೆ ನಿಮ್ಮ ಕೈಗೆಲ್ಲ ಅಂಟ್ಬಿಡುತ್ತೆ. ಜಾಸ್ತಿ ಪಾಕ ಆದರೆ ಉಂಡೆ ಕಟ್ಟೋದಕ್ಕೆ ಬರೋದಿಲ್ಲ. ನೋಡಿ, ಈಗ ನಾನು ಇಷ್ಟು ಹಾಕ್ಕೊಂಡಿದ್ದೀನಲ್ಲ ಇಷ್ಟು ಸರಿಯಾಗಿ ಆಗಿದೆ. ಸ್ವಲ್ಪ ಪಾಕ ಇನ್ನೂ ಪಾತ್ರೆಯಲ್ಲಿ ಹಾಗೇನೆ ಉಳಿದಿದೆ. ಈಗ ನಾವು ಉಂಡೆ ಕಟ್ಬೋದು. ನೋಡಿ, ಇಷ್ಟು ಪಾಕ ಉಳಿದಿದೆ. ಇದನ್ನು ನೀವು ಬೇರೆ ಯಾವುದಕ್ಕಾದ್ರೂ ಬಳಸ್ಕೊಳ್ಬೋದು. ಕೈಗೆ ಸ್ವಲ್ಪ ನೀರೋ ಅಥವಾ ತುಪ್ಪನೋ ಹಚ್ಕೊಂಡು ಪಟ ಅಂತ ಉಂಡೆ ಮಾಡ್ಕೊಂಡ್ಬಿಡ್ಬೋದು. ನೋಡಿ, ಎಷ್ಟು ಸುಲಭ ಅಲ್ಲ? ನಿಮ್ಗೆ ಈ ಥರ ಉಂಡೆ ಕಟ್ಟುವಾಗ ಸ್ವಲ್ಪ ಮೆತ್ತಗಾಗ್ಬಿಡ್ತು, ಸ್ವಲ್ಪ ಪಾಕ ಜಾಸ್ತಿ ಆಯ್ತು ಅಂದರೆ ಏನು ಕಷ್ಟ ಏನೂ ಆಗಲ್ಲ. ಸ್ವಲ್ಪ ಹುರ್ಗಡ್ಲೆನ ಪುಡಿ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ, ಮತ್ತೆ ಸರಿ ಹೋಗ್ಬಿಡುತ್ತೆ. ಆರಾಮವಾಗಿ ಉಂಡೆ ಕಟ್ಕೊಳ್ಬೋದು. ಹುರ್ಗಡ್ಲೆನೋ ಅಥವಾ ಸ್ವಲ್ಪ ಒಣ ಕೊಬ್ಬರಿನೋ ಹಾಕೊಂಡ್ರೆ ಆಗೋಯ್ತು ಅಷ್ಟೇ. ನೋಡಿ, ಇದೇ ಥರ ಎಲ್ಲನೂ ಒಂದೇ ಸಮನಾಗಿ ತಂಬಿಟ್ಟು ಉಂಡೆಗಳನ್ನ ಮಾಡ್ಕೊಳ್ತಾ ಹೋಗಿ. ಬಹಳ ಸುಲಭ. ಇದು ಉಂಡೆ ಮಾಡೋದಕ್ಕೂ ಕೂಡ ಬಹಳ ಸಾಫ್ಟ್ ಆಗಿರುತ್ತೆ, ಗಟ್ಟಿಯಾಗಿರೋದೇ ಇಲ್ಲ. ಬಹಳ ರುಚಿಯಾಗಿ ಕೂಡ ಇರುತ್ತೆ. ಮಾಡೋದಂತೂ ತುಂಬಾ ಸುಲಭ. ನಾನು ತೋರಿಸಿರೋ ಅಳತೆ ಪ್ರಕಾರನೇ ನೀವು ಸರಿಯಾದ ಅಳತೆಯಲ್ಲಿ ಎಲ್ಲ ಸಾಮಗ್ರಿಗಳನ್ನ ಹಾಕಿದ್ರೆ ಪರ್ಫೆಕ್ಟ್ ಆಗಿರೋ ರುಚಿಯಾಗಿರೋ ಶಿವರಾತ್ರಿಯ ಸ್ಪೆಷಲ್ ಹುರ್ಗಡ್ಲೆ ತಂಬಿಟ್ಟು ನಿಮ್ಮ ಮನೇಲೂ ರೆಡಿ ಆಗುತ್ತೆ. ನೋಡಿ, ನಾನು ಒಂದು ಉಂಡೆಯನ್ನು ಓಪನ್ ಮಾಡಿ ತೋರಿಸ್ತೀನಿ ಎಷ್ಟು ಸಾಫ್ಟ್ ಆಗಿದೆ ಅಂತ. ನೋಡಿ, ಬಾಯಲ್ಲಿ ಇಟ್ಟರೆ ಕರ್ಗೋಗ್ಬಿಡುತ್ತೆ, ಅಷ್ಟು ಮೃದುವಾಗಿದೆ. ಅದರ ಮಧ್ಯದಲ್ಲಿ ಆ ಗೋಡಂಬಿ ಬಾದಾಮಿ ಶೇಂಗಾ ಎಲ್ಲ ಬಾಯಿಗೆ ಸಿಗ್ತಾ ಇರುತ್ತಲ್ಲ, ಬಹಳ ಚೆನ್ನಾಗಿ ಅನಿಸುತ್ತೆ. ಇದನ್ನು ನೀವು ಮಾಡಿದ್ಮೇಲೆ ಒಂದು 8 ಕಂಟೈನರಲ್ಲಿ ಹಾಕಿಟ್ಬಿಡಿ. ಇದು 1 ತಿಂಗಳಾದರೂ ಕೆಡೋದಿಲ್ಲ. ಆಗಾಗ ಗಾಳಿಗೆ ಓಪನ್ ಮಾಡಿದ್ರೆ ಸಾಕು. ನೀವು ಇದನ್ನು 1 ವಾರದಲ್ಲೇ ಖಾಲಿ ಮಾಡಿಬಿಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ ಇದು. ಈ ತಂಬಿಟ್ಟಿನ ರೆಸಿಪಿ ನಿಮಗೆ ಈಸಿ ಅನ್ಸಿದ್ರೆ ಪ್ರಿಯಾ ರುಚಿ ಚಾನಲ್ಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಕೂಡ ಟ್ರೈ ಮಾಡಿದ್ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ ನಿಮಗೆ ಭೇಟಿ ಆಗ್ತೀನಿ. ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.